ಓಂ ಶಾಂತಿ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವಂತಹ ದಿವ್ಯ ಪ್ರಕಾಶನಾಗಿದ್ದೇನೆ. ಈ ದೇಹರೂಪಿ ಪ್ರಕೃತಿಯನ್ನು ನಾನು ಜ್ಯೋತಿರ್ಬಿಂದು ಆತ್ಮ ಮಾಲೀಕನಾಗಿದ್ದೇನೆ. ಭ್ರುಕುಟಿಯ ಸಿಂಹಾಸನದಲ್ಲಿ ಕುಳಿತುಕೊಂಡು ನಾನು ಈ ದೇಹವನ್ನು ನಡೆಸುತ್ತಿದ್ದೇನೆ. ನಾನಾತ್ಮ ಪರಮಪಿತನ ಸಂತಾನನಾಗಿದ್ದೇನೆ. ನಾನು ಬಾಬಾರವರ ಬಹಳ ಪ್ರಿಯ ಅತಿ ಮುದ್ದಾದಂತಹ ಸಿಕ್ಕಿಲ್ಲದೆ ಮಗುವಾಗಿದ್ದೇನೆ. ನನ್ನ ಬಾಬಾ ನನ್ನನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಭ್ರುಕುಟಿಯ ಸಿಂಹಾಸನದಲ್ಲಿ ಕುಳಿತುಕೊಂಡು ತನ್ನ ಈ ಹೊಳೆಯುವಂತಹ ಸ್ವರೂಪವನ್ನು ಸೆಕೆಂಡಿಗೋಸ್ಕರ ಅನುಭೂತಿಯನ್ನು ಮಾಡೋಣ. ನಾನು ದಿವ್ಯ ನಕ್ಷತ್ರ, ಮಸ್ತಕದಲ್ಲಿ ಹೊಳೆಯುತ್ತಿದ್ದೇನೆ. ಈಗ ನಾನು ಹೋಗೋಣ. ದೇಹದ ಪ್ರಪಂಚದಿಂದ ದೂರ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಮೇಲೆ ತನ್ನ ಬಾಬಾರವರ ಜೊತೆಯಲ್ಲಿ, ಪರಮಪಿತನ ಜೊತೆಯಲ್ಲಿ, ಪರಮಪಿತನ ಹತ್ತಿರ, ಸರ್ವಶಕ್ತಿವಂತನ ಹತ್ತಿರ, ಎಲ್ಲಿ ಅನೇಕ ನಕ್ಷತ್ರಗಳು ಹೊಳೆಯುತ್ತಾ ಇದೆ. ಈ ನಕ್ಷತ್ರಗಳ ಮಧ್ಯದಲ್ಲಿ ಜ್ಯೋತಿರ್ಬಿಂದು ಬಾಬಾ ತನ್ನ ಶಕ್ತಿಗಳಿಂದ, ತನ್ನ ಹೊಳಪಿನಿಂದ ನಾಲ್ಕಾರು ಕಡೆ ಪ್ರಕಾಶದಿಂದ, ಶಕ್ತಿಗಳಿಂದ ಇಲ್ಲಿನ ವಾತಾವರಣವನ್ನು ಬಹಳ ಸುಖಕರವನ್ನಾಗಿ ಮಾಡಿದ್ದಾರೆ. ಬಾಬಾರವರ ಶಕ್ತಿಗಳು, ಪ್ರಕಾಶ ಬಹಳ ದೂರದವರೆಗೂ ಹರಡುತ್ತಾ ಇದೆ. ಬಾಬಾರವರ ಸಮೀಪದಲ್ಲಿ ಬಂದು ಬಾಬಾರವರ ಗುಣಗಳ ಮೇಲೆ ವಿಚಾರ ಮಾಡೋಣ. ನನ್ನ ಬಾಬಾ
ಜ್ಞಾನದ ಸಾಗರ ಆಗಿದ್ದಾರೆ. ಪ್ರೀತಿಯ ಸಾಗರ ಆಗಿದ್ದಾರೆ. ಆನಂದದ ಸಾಗರವಾಗಿದ್ದಾರೆ. ಇಂದು ಈ ಗುಣಗಳನ್ನು ಅಂತಃಕರಣದಿಂದ ಅನುಭೂತಿಯನ್ನು ಮಾಡೋಣ. ಪರಮಜ್ಯೋತಿಯ ಹತ್ತಿರ, ಮಹಾಜ್ಯೋತಿಯ ಹತ್ತಿರ ವಿಚಾರವನ್ನ ಮಾಡೋಣ. ಎಷ್ಟು ಸುಂದರವಾಗಿದ್ದಾರೆ ಅವರು. ಅವರಿಗಿಂತ ಸುಂದರ ಮತ್ತೊಬ್ಬರಿಲ್ಲ. ಎಷ್ಟು ಮಧುರರಾಗಿದ್ದಾರೆ ಅವರು. ಅವರಿಗಿಂತ ಮಧುರ ಮತ್ತೊಬ್ಬರಿಲ್ಲ. ಎಷ್ಟು ಪ್ರಿಯರಾಗಿದ್ದಾರೆ ಅವರು. ಅವರಿಗಿಂತ ಮಧುರ ಪ್ರಿಯ ಮತ್ತೊಬ್ಬರಿಲ್ಲ. ಬಾಬಾರವರ ಒಂದೊಂದು ಮಹಿಮೆ ಹೃದಯದಿಂದ ಬರಬೇಕು. ಸ್ವೀಕಾರವನ್ನ ಮಾಡೋಣ. ಬಾಬಾ ನನ್ನವರಾಗಿದ್ದಾರೆ. ಬಾಬಾ ನನ್ನವರಾಗಿದ್ದಾರೆ. ಬಾಬಾ ನನ್ನವರಾಗಿದ್ದಾರೆ. ಅಧಿಕಾರದಿಂದ, ಪ್ರೀತಿಯಿಂದ ಇಂದು ಪ್ರೀತಿಯ ಹಗ್ಗಗಳಿಂದ ಬಾಬಾರವರನ್ನ ಬಂಧಿಸೋಣ. ಇಂದು ಸ್ನೇಹ ಹಾಗೂ ಪ್ರೀತಿಯ ಹಗ್ಗದಿಂದ ಸಹರ್ಷ ಬಂಧಿಸುತ್ತೇನೆ. ಬಾಬಾರವರ ಮಹಿಮೆ ಅಂತಃಕರಣದಿಂದ ಮಾಡೋಣ ಹಾಗೂ ಹೃದಯದ ಅನ್ಹದ್ ಶಬ್ದ ಸ್ವಲ್ಪ ಸೆಕೆಂಡಿನವರೆಗೆ ಕೇಳೋಣ. ಪ್ರತಿ ಶ್ವಾಸದಿಂದ ಶಬ್ದ ಹೊರಬರಬೇಕು. ಪ್ರತಿ ಎದೆಯ ಬಡಿತದಿಂದ ಮಾತು ಹೊರಬರಬೇಕು. ನನ್ನ ಬಾಬಾ ಮಧುರ ಬಾಬಾ, ಪ್ರಿಯವಾದ ಬಾಬಾ, ಹೃದಯದ ಆಶ್ರಯ ಬಾಬಾ, ಸ್ವೀಕಾರ ಮಾಡೋಣ ಅವರನ್ನು. ಹೃದಯದ ಅಂತರಾಳದಿಂದ ಬಾಬಾರವರ ಸ್ವರೂಪವನ್ನು ನೋಡುತ್ತಾ ಅವರ ಕಿರಣಗಳು ನನ್ನ ಮೇಲೆ ಬರುತ್ತಿರುವುದನ್ನು ನೋಡುತ್ತಾ ಸೂರ್ಯನ ಪ್ರಕಾಶದ ತರಹ ಮಹಾಜ್ಯೋತಿಯ ಪ್ರಕಾಶ ತನ್ನ ಕಡೆ ಬರುವುದನ್ನು ನೋಡೋಣ. ಪ್ರತಿ ಹೃದಯದಿಂದ ಹೊರಹೊಮ್ಮಬೇಕು. ನನ್ನ ಬಾಬಾ, ಮಧುರ ಬಾಬಾ, ಪ್ರಿಯವಾದ ಬಾಬಾ, ಹೃದಯದ ಆಶ್ರಯ ಬಾಬಾ,
ಬಾಬಾರವರ ಮತ್ತೆ ಸಮೀಪದಲ್ಲಿ ಬನ್ನಿ, ಮತ್ತೆ ಇನ್ನೂ ಸಮೀಪದಲ್ಲಿ ಬನ್ನಿ. ನನ್ನ ಬಾಬಾರವರು ಹೇಗಿದ್ದಾರೆ? ನನ್ನ ಬಾಬಾ ಜ್ಞಾನದ, ಪ್ರೀತಿಯ, ಆನಂದದ ಭಂಡಾರವಾಗಿದ್ದಾರೆ. ಬಾಬಾರವರ ಪ್ರೀತಿಯನ್ನು ಅನುಭೂತಿ ಮಾಡೋಣ. ಪವಿತ್ರ ಯೋಗಿ ಆತ್ಮಗಳ ಮೇಲೆ ಸ್ವತಃವಾಗಿ ಪರಮಾತ್ಮನ ಪ್ರೀತಿಯ ಮಳೆ ಸುರಿಯುತ್ತದೆ, ಶಕ್ತಿಯ ಮಳೆ ಸುರಿಯುತ್ತದೆ. ಪರಮಾತ್ಮನ ಪ್ರೀತಿಯಲ್ಲಿ ನನ್ನನ್ನು ಸಹಜ ಯೋಗಿಯನ್ನಾಗಿ ಮಾಡಿದೆ. ಬಾಬಾರವರ ಈ ಪ್ರೀತಿಯಲ್ಲಿ ಇಡೀ ಪ್ರಪಂಚವನ್ನೇ ಮರೆತು ಬಿಟ್ಟೆವು. ನನ್ನನ್ನು ಪರಿಶ್ರಮದಿಂದ ಕಷ್ಟಗಳಿಂದ ಮುಕ್ತರನ್ನಾಗಿ ಮಾಡಿದರು. ಈ ಒಂದು ಪ್ರೀತಿಯಲ್ಲಿ ಪ್ರಪಂಚದಿಂದ ದೂರ ಮಾಡಿದರು. ಅನುಭೂತಿಯನ್ನು ಮಾಡೋಣ. ಮಳೆಯ ತರಹ ಬಾಬಾರವರ ಪ್ರೀತಿ ಸುರಿಯುತ್ತಿದೆ. ಶಕ್ತಿಗಳ ಮಳೆ ಸುರಿಯುತ್ತಿದೆ. ಯಾವುದರಿಂದ ನಾನಾತ್ಮ ಶಕ್ತಿಶಾಲಿಯಾಗುತ್ತಿದ್ದೇನೆ? ಸ್ವಲ್ಪ ಸೆಕೆಂಡಿನವರೆಗೆ ಪ್ರೀತಿಯ ಕಿರಣಗಳನ್ನು, ಪ್ರಕಾಶವನ್ನು ತನ್ನ ಕಡೆ ಬರುವುದನ್ನು ನೋಡೋಣ. ಬಾಬಾರವರ ಜೊತೆಯಲ್ಲಿ ಮಾತನಾಡಬೇಕು. ತಮ್ಮ ಈ ಪ್ರೀತಿಯು ನನ್ನನ್ನು ಭರ್ಪೂರ್ ಮಾಡಿದೆ. ತಮ್ಮ ಈ ಪ್ರೀತಿಯು ನನ್ನನ್ನು ಹೇಗಿದ್ದವರನ್ನ ಹೇಗೆ ಮಾಡಿಬಿಡುತ್ತದೆ. ಪರಮಾತ್ಮನ ಪ್ರೀತಿಯನ್ನು ಪಡೆದು ನಾನಾತ್ಮ ಲವಲೀನನಾಗಿದ್ದೇನೆ. ನಿಮ್ಮ ಜೊತೆಯಲ್ಲೇ ಇರುತ್ತೇವೆ, ನಿಮ್ಮ ಸಂಘದಲ್ಲೇ ಇರುತ್ತೇನೆ, ನಿಮ್ಮ ಜೊತೆಯಲ್ಲೇ ಸರ್ವ ಸಂಬಂಧವನ್ನು ನಿಭಾಯಿಸುತ್ತೇವೆ. ನಿಮ್ಮಂತಹ ಮಾಸ್ಟರ್ ಪ್ರೀತಿಯ ಸಾಗರರಾಗಿ ಎಲ್ಲರ ಮೇಲೆ ಪ್ರೀತಿಯ ಮಳೆಯನ್ನು ಸುರಿಸೋಣ. ಯಾರು ಹೇಗೇ ಇರಲಿ, ನಿಮ್ಮಂತಹ ಮಾಸ್ಟರ್ ಪ್ರೀತಿಯ ಸಾಗರರಾಗಿ ಎಲ್ಲರ ಪ್ರತಿ ಪ್ರೀತಿಯ ಮಳೆಯನ್ನು ಸುರಿಸೋಣ. ಎಲ್ಲರಿಗೋಸ್ಕರ ಶುಭ ಯೋಚನೆ ಮಾಡಿ ಶಿವ ಬಾಬನೇ
ಸತ್ಯವಾದ ಪ್ರೀತಿಯಾಗಿದೆ. ಈ ಪ್ರೀತಿಯ ಅನುಭೂತಿಯಲ್ಲಿ ಮುಳುಗಿ ಹೋಗೋಣ. ಅವರ ಪ್ರೀತಿಯಲ್ಲಿ ಮಗ್ನರಾಗೋಣ.
मीठे बच्चे, कोई भी बात आए बस दिल से कहना, मेरे बाबा, मेरे साथी, आ जाओ, मदद करो। तो बाप भी प्यार के बंधन में बंधा हुआ है, तुरंत हाजिर हो जाएगा। लेकिन दिल से कहना है। ऐसे नहीं, मतलब के टाइम याद करो और फिर भूल जाओ। ಯೋಚನೆ ಮಾಡಿ, ಬಾಬಾರವರು ನನಗೋಸ್ಕರ ಏನೇನು ಮಾಡಿದರು, ಜ್ಞಾನದ ಸಾಗರ ಬಾಬಾರವರು ಜ್ಞಾನವನ್ನು ನೀಡುತ್ತಾ ನನ್ನ ಮನಸ್ಸಿನ ಅಂಧಕಾರವನ್ನು ಸಮಾಪ್ತಿ ಮಾಡಿದರು. ಜ್ಞಾನ ಸಾಗರರವರು ತನ್ನ ತಿಳುವಳಿಕೆಯನ್ನು ನೀಡುತ್ತಾ ತಿಳಿಸಿಕೊಡುತ್ತಾ ಶ್ರೀಮತವನ್ನು ನೀಡುತ್ತಾ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಅನ್ನು ಜಾಸ್ತಿ ಮಾಡಿದರು. ಎಲ್ಲರ ಜೊತೆಯಲ್ಲಿ ನಡೆಯುವುದನ್ನು ತಿಳಿಸಿಕೊಟ್ಟರು. ಜ್ಞಾನ ಸಾಗರನ ಜ್ಞಾನವು ನನಗೆ ತಿಳುವಳಿಕೆಯನ್ನ ನೀಡಿತು. ಎಲ್ಲ ಆತ್ಮಗಳು ನನ್ನ ಸಹೋದರರಾಗಿದ್ದಾರೆ. ನನಗೆ ತಿಳುವಳಿಕೆಯನ್ನು ನೀಡಿದರು. ಪ್ರತಿಯೊಬ್ಬರ ಪಾತ್ರ ತಮ್ಮದೇ ಆಗಿದೆ. ಪ್ರತಿಯೊಬ್ಬರ ಭಾಗ್ಯ ತನ್ನದೇ ಆಗಿದೆ. ಜ್ಞಾನ ಸಾಗರನ ಜ್ಞಾನದಲ್ಲಿ ಮೂರನೆಯ ನೇತ್ರವನ್ನ ತೆರೆದು ತ್ರಿನೇತ್ರಿ ತ್ರಿಕಾಲದರ್ಶಿಯನ್ನಾಗಿ ಮಾಡಿದರು. ಎಂತಹದೇ ಪರಿಸ್ಥಿತಿಯಲ್ಲಿ ಆನಂದಿತರಾಗುವುದನ್ನು ಕಲಿಸಿದರು. ಅಂತರ್ಕರಣದಿಂದ ಅನುಭೂತಿಯನ್ನು ಮಾಡೋಣ. ಜ್ಞಾನ ಸಾಗರನ ಪವಿತ್ರತೆಯ ಕಿರಣ ನನ್ನನ್ನೂ ಸಹ
ಜ್ಞಾನದ ದಿವ್ಯ ಸಂಚಾರದ ಅನುಭವ ಮಾಡುತ್ತಿದ್ದೇವೆ. ಈ ಜ್ಞಾನದ ಕಿರಣಗಳು ನನ್ನನ್ನು ಆನಂದದ ಸಾಗರನ ಸಮೀಪದಲ್ಲಿ ತಂದಿದೆ. ನನ್ನ ಬಾಬಾ ಆನಂದದ ಭಂಡಾರವಾಗಿದ್ದಾರೆ. ಫೀಲ್ ಮಾಡಿ ಅವರ ಈ ಒಂದು ಆನಂದ ನಾನು ಆತ್ಮನಲ್ಲೂ ಸಹ ಆನಂದದ ಕಿರಣಗಳು ಪ್ರವಾಹಿತವಾಗುತ್ತಿದೆ. ನನ್ನ ನಾಲ್ಕಾರು ಕಡೆ ಆನಂದ ಅಂದರೆ ಆನಂದವಿದೆ. ಆನಂದದ ಸಾಗರ ಬಾಬಾರವರು ನನ್ನ ಜೀವನದಿಂದ ದುಃಖ ಅಶಾಂತಿಯನ್ನು ಸಮಾಪ್ತಿ ಮಾಡಿದ್ದಾರೆ. ನನ್ನ ಜೀವನದಲ್ಲಿ ಆನಂದದ ಸಂಚಾರವಾಗುತ್ತದೆ. ನನ್ನಾತ್ಮನು ನನ್ನ ನಿಜವಾದಂತಹ ಸ್ವರೂಪವನ್ನು ತಿಳಿದುಕೊಂಡೆ. ನಾನು ಆನಂದದಿಂದ ಭರ್ಪೂರಾಗಿದ್ದೇನೆ. ನಾಲ್ಕಾರು ಕಡೆ ಆನಂದ ಅಂದರೆ ಆನಂದವಿದೆ. ಬಾಬಾರವರ ಸಮೀಪ ಈ ಗುಣಗಳ ಚಿಂತನೆಯನ್ನು ಮಾಡುತ್ತಾ ಗುಣಮೂರ್ತರಾಗುತ್ತಾ ಹೋಗೋಣ. ಗುಣವಾನ್ ಆಗುತ್ತಾ ಹೋಗೋಣ. ನನ್ನ ಬಾಬಾ ನನ್ನನ್ನೂ ಸಹ ಗುಣಗಳಿಂದ ಶೃಂಗಾರ ಮಾಡುತ್ತಿದ್ದಾರೆ. ಇಂದು ನನಗೆ ಬಾಬಾರವರ ಮಹಿಮೆಯನ್ನು ಮಾಡುತ್ತಾ ಮಗ್ನರಾಗೋಣ. ಮಗ್ನರಾಗಿ ಬಿಡೋಣ. ನನ್ನ ಬಾಬಾ ಗುಣಗಳ ಸಾಗರ ಆಗಿದ್ದಾರೆ. ನನಗೂ ಸಹ ಗುಣಗಳಿಂದ ಶಕ್ತಿಗಳಿಂದ ಬಹಳ ಸುಂದರವಾದ ಶೃಂಗಾರ ಮಾಡುತ್ತಿದ್ದಾರೆ. ಬಾಬಾರವರ ಸಾನ್ನಿಧ್ಯದಲ್ಲಿ ಈ ಪರಮ ಸುಖದ ಅನುಭೂತಿ ಮಾಡೋಣ. ಈ ಒಂದು ಸುಖ ಅನ್ಯರಿಗೆ ಹಂಚಬೇಕಾಗಿದೆ. ನಾವು ಸುಖಿ ಬಾಬಾರವರ ಮಗುವಾಗಿದ್ದೇನೆ. ಸುಖದ ಕಲ್ಯಾಣವನ್ನು ಎಲ್ಲರೂ ಸುಖಿಯಾಗಿ ಬಿಡಲಿ.
शिव बाबा मेरे, एक याद तेरी सब काम करे। शिव बाबा मेरे, शिव बाबा मेरे, एक याद तेरी सब काम करे। शिव बाबा मेरे, शिव बाबा मेरे। तेरी महिमा करते मन ना भरे। शिव बाबा मेरे, शिव बाबा मेरे, तेरी महिमा करते मन ना भरे। शिव बाबा मेरे, शिव बाबा मेरे, ज्ञान मुरली की धुन तेरी बजती रहे। शिव बाबा मेरे, शिव बाबा मेरे, ज्ञान मुरली की धुन तेरी बजती रहे। शिव बाबा मेरे, शिव बाबा मेरे, तेरी महिमा करते मन ना भरे। शिव बाबा मेरे, शिव बाबा मेरे, तेरी महिमा करते मन ना भरे। शिव बाबा मेरे, शिव बाबा मेरे। सबसे न्यारे सबके प्यारे। शिव बाबा मेरे, शिव बाबा मेरे, सबसे न्यारे सबके प्यारे। शिव बाबा मेरे, शिव बाबा मेरे, एहसान है हम पर कितने तेरे। शिव बाबा मेरे, शिव बाबा मेरे, एहसान है हम पर कितने तेरे। शिव बाबा मेरे, शिव बाबा मेरे, सबसे न्यारे सबके प्यारे। शिव बाबा मेरे, शिव बाबा मेरे, सबसे न्यारे सबके प्यारे। शिव बाबा मेरे, शिव बाबा मेरे। ಈಗ ಬನ್ನಿ, ಎಲ್ಲವನ್ನ ಮರೆತು ಪರಮಧಾಮದಲ್ಲಿ ಏಕ್ ಬಾಪ್ ಹಾಗೂ ನಾನು ಮೂರನೆಯವರು ಯಾರೂ ಇಲ್ಲ. ಸ್ವಲ್ಪ ಸಮಯಕ್ಕೋಸ್ಕರ ಇದೇ ಸ್ಥಿತಿಯಲ್ಲಿ ಏಕಾಗ್ರವಾಗೋಣ. ಒಬ್ಬ ಬಾಬಾರವರಲ್ಲಿ ಸಮಾವೇಶವಾಗೋಣ. ತನ್ನನ್ನು
ಇದೇ ಒಂದು ಸಂಕಲ್ಪದಲ್ಲಿ ಏಕಾಗ್ರ ಮಾಡೋಣ. ನಾನು ಸರ್ವಶಕ್ತಿವಂತ ಶಿವಬಾಬಾರವರ ಛತ್ರಛಾಯೆಯಲ್ಲಿ ಕುಳಿತಿದ್ದೇನೆ. ಏಕ್ದಂ ಶಾಂತಿ. ಈಗ ಸಂಕಲ್ಪಗಳ ಅಂತರಾಳದಲ್ಲಿ ಹೋಗೋಣ. ನಾನು ಸರ್ವಶಕ್ತಿವಂತ ಶಿವಬಾಬಾರವರ ಛತ್ರಛಾಯೆಯಲ್ಲಿ ಕುಳಿತಿದ್ದೇನೆ. ನೋಡುತ್ತಾ ಹೋಗೋಣ. ಜ್ಯೋತಿರ್ಬಿಂದು ಬಾಬಾರವರನ್ನು ಹಾಗೂ ಫೀಲ್ ಮಾಡಿ ತನ್ನ ಮೇಲೆ ಬಾಬಾರವರ ಶಕ್ತಿಶಾಲಿ ಕಿರಣಗಳನ್ನು ಬಾಬಾರವರ ಸರ್ವಶಕ್ತಿಗಳನ್ನು ತನ್ನ ಒಳಗಡೆ ಸಮಾವೇಶ ಮಾಡಿಕೊಳ್ಳುವುದನ್ನು ನೋಡಿ ಈಗ ನನ್ನ ಆತ್ಮ ತನ್ನ ಒಳಗಡೆ ಅನಂತ ಶಕ್ತಿಗಳನ್ನು ಅನುಭೂತಿ ಮಾಡುತ್ತಿದ್ದೇನೆ. ತಂದೆಯ ಸಮಾನ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನನ್ನ ಆತ್ಮನ ಪ್ರಕಾಶ 4 ಕಡೆ ಹರಡುತ್ತಿದೆ. ಚೆಕ್ ಮಾಡಿಕೊಳ್ಳೋಣ. ನನ್ನ ಈಗ ಏಕಾಗ್ರತೆಯ ಶಕ್ತಿ ಹೇಗಿದೆ ಎಂದು. ಬಾಬಾರವರ ಸನ್ಮುಖದಲ್ಲಿ ನನ್ನ ಯಾವುದೇ ವ್ಯರ್ಥ ಸಂಕಲ್ಪ ವಿಕಲ್ಪವಂತೂ ನಡೆಯುತ್ತಿಲ್ಲ ತಾನೆ. ಮನಸ್ಸು ಇದೇ ಉತ್ತರವನ್ನ ನೀಡುತ್ತದೆ. ಈಗ ನಾನು ಸಂಪೂರ್ಣ ಶಾಂತವಾಗಿದ್ದೇನೆ. ಈಗ ಈ ಮನಸ್ಸಿನಲ್ಲಿ ಬಾಬಾರವರ ವಿನಃ ಇನ್ನೇನೂ ಸಹ ಇಲ್ಲ.
वतन में बाबा दिल चाहे अब तो रहना, तेरे वतन में बाबा दिल चाहे अब तो रहना। बेहार देहती दुनिया से दूर दूर
ಯಾವುದೇ ವಸ್ತು ಹಲ್ಚಲ್ ಆಗಿರುತ್ತದೆ ಎಂದರೆ ಬೇರೆಯುವುದನ್ನು ಸಹ ಹಲ್ಚಲ್ನಲ್ಲಿ ತರುತ್ತದೆ. ಹಾಗೂ ಏಕಾಗ್ರ ವಸ್ತು ಅನ್ಯದನ್ನೂ ಸಹ ಏಕಾಗ್ರತೆಯ ಅನುಭವವನ್ನ ಮಾಡಿಸುತ್ತದೆ. ಯಾವ ತರಹ ಸ್ವಚ್ಛವಾಗಿದೆ, ಶಾಂತವಾಗಿದೆ ಎಂದರೆ ಅದರ ಸ್ಥಾನದಲ್ಲಿ ಒಂದೊಂದು ವಸ್ತು ಸ್ಪಷ್ಟವಾಗಿ ಕಾಣಿಸುತ್ತದೆ. ಪ್ರತ್ಯಕ್ಷವಾಗುತ್ತದೆ ಹಾಗೂ ಎಲ್ಲರನ್ನ ಆಕರ್ಷಣೆ ಮಾಡುತ್ತದೆ. ಅದರಂತೆ ಅನುಭವ ಮಾಡೋಣ. ನಾನು ಆತ್ಮನೂ ಸಹ ಆ ವಿಶಾಲ ಶಾಂತ ಸ್ವರೂಪನಾಗಿದ್ದೇನೆ. ಯಾವುದು ಪೂರ್ಣ ರೀತಿಯಲ್ಲಿ ಶಾಂತಿಯ ಸಾಗರದಲ್ಲಿ ಮುಳುಗಿದ್ದೇನೆ. ಅರ್ಥಾತ್ ನನಾತ್ಮನ ವೈಬ್ರೇಷನ್ ಜೀಲಿನ ಸಮಾನ 4 ಕಡೆ ಹರಡಿದೆ. ಸರ್ವಶಕ್ತಿವಂತ ಶಿವಬಾಬಾರವರ ಪ್ರೀತಿಯಲ್ಲಿ ಸಮಾವೇಶವಾಗಿದೆ. ಈಗ ತನ್ನ ಒಳಗಡೆ ಹರಡಿರುವಂತಹ ಅಂತರಾಳದಲ್ಲಿ ಮುಳುಗಿ ಹೋಗೋಣ. ಎಲ್ಲಿ ಸಂಕಲ್ಪಗಳ ಬಹಳ ದೊಡ್ಡ ಖಜಾನೆ ಇದೆ, ಒಳಗಡೆ ಸಮಾವೇಶವಾಗಿದೆ. ಆದರೆ ತನ್ನ ಒಳಗಿನ ಸಂಕಲ್ಪ ವಿಕಲ್ಪವನ್ನ ಸಮಾಪ್ತಿ ಮಾಡುತ್ತಾ ಒಬ್ಬ ಬಾಬಾರವರ ಗುಣ ಹಾಗೂ ಶಕ್ತಿಗಳನ್ನು ನಾನು ನನ್ನ ಒಳಗಡೆ ಸ್ವೀಕಾರ ಮಾಡುತ್ತಿದ್ದೇನೆ, ಧಾರಣೆ ಮಾಡುತ್ತಿದ್ದೇನೆ. ಅವರ ಸ್ವರೂಪರಾಗುತ್ತಾ ಹೋಗುತ್ತಿದ್ದೇನೆ. ನಾನು ಆತ್ಮಾರೂಪಿ ಜೀಲ್ನ ಮೂಲೆ ಮೂಲೆಯಲ್ಲಿ ಪಾವನವಾಗಿದೆ. ಶೀತಲವಾಗಿ ಬಿಟ್ಟಿದೆ. ನಾನು ಸಹ ಬಾಬಾರವರ ಸಮಾನ ಮಾಸ್ಟರ್ ಸಾಗರನಾಗಿದ್ದೇನೆ. ಬಾಬಾರವರ ಗುಣಗಳ ಸ್ವರೂಪನಾಗಿದ್ದೇನೆ.
ಮಾಸ್ಟರ್ ದುಃಖಹರ್ತ ಸುಖಕರ್ತನಾಗಿದ್ದೇನೆ. ಆನಂದ ಸ್ವರೂಪ ಪ್ರಕಾಶವಾದ ಸ್ವರೂಪ ಶಕ್ತಿ ಸ್ವರೂಪನಾಗಿದ್ದೇನೆ. ಸಂಸಾರದ ಪ್ರತಿಯೊಂದು ಆತ್ಮಗಳ ಪ್ರತಿ ದಯೆಯ ಭಾವನೆ, ಶುಭ ಭಾವನೆ, ಶುಭ ಕಾಮನೆಯಿಂದ ಸಂಪನ್ನನಾಗಿದ್ದೇನೆ. ಈಗ ನನ್ನ ಸನ್ಮುಖದಲ್ಲಿ ಸಂಸಾರದ ಸರ್ವ ಆತ್ಮಗಳನ್ನು ಇಮರ್ಜ್ ಮಾಡೋಣ. ಆತ್ಮಗಳು ಸಹ ಮಾಸ್ಟರ್ ಶಾಂತಿಯ ಸಾಗರನ ಮುಂದೆ ಮಾಸ್ಟರ್ ಸರ್ವಶಕ್ತಿವಂತನ ಹತ್ತಿರ ಬರುತ್ತಾ ಇದೆ. ಈಗ ನನ್ನ ಒಳಗಡೆ ಸುಖ ಶಾಂತಿಯ ಅನುಭೂತಿ ಅನ್ನುವುದು ಆಗುತ್ತಿದೆ. ಆ ಪರಮ ಸಾಗರ ಜ್ಞಾನ ಸಾಗರನ ಸನ್ನಿಧಿಯಲ್ಲಿ ಆಕರ್ಷಿತರಾಗುತ್ತಿದ್ದಾರೆ. ಎಲ್ಲ ಆತ್ಮಗಳು ತನ್ನ ಈ ಪ್ರೀತಿಯ ತಂದೆ ತನ್ನ ಮಧುರವಾದಂಥ ಬಾಬಾರವರನ್ನ ಗುರುತಿಸುತ್ತಿದ್ದಾರೆ. ಸರ್ವರ ಅಂತರ ಮನಸ್ಸು ನನ್ನ ಬಾಬಾ, ನನ್ನ ಬಾಬಾರವರ ಗೀತೆಯನ್ನ ಹಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. सागर से भी गहरा अपना बाबा के संग प्यार, सागर से भी गहरा अपना बाबा के संग प्यार। हम और बाबा साथ हैं से, हम और बाबा साथ हैं से, जैसे गले में हाथ। सागर से
भी प्यार से देखा हमने, सामने उनको पाया, ऐसा पक्का साथी जिसने सदा ही साथ निभाया। मीठी वाणी में प्रभु देते, मीठी वाणी में प्रभु देते हैं हरदम दीदार। सागर से भी गहरा अपना बाबा के संग प्यार, सागर से भी गहरा अपना। मीत बना जब मीत बनाया, थामा उसने हाथ, टूट कभी ना सकता है ये जन्म जन्म का साथ। ऐसे अनोखे प्यार पे अपना, ऐसे अनोखे प्यार पे अपना तन मन सदा निसार। सागर से भी गहरा अपना बाबा के संग प्यार, सागर से भी गहरा अपना। उठना बैठना चलना फिरना बाबा के ही संग, कभी ना छूटे ऐसा लागा प्रभु के संग का रंग। बाबा के बच्चों का तो बस, बाबा